ಎಸ್ ಮಂಡ್ಯದಲ್ಲೊಬ್ಬ ಕಾಮುಕ ಶಿಕ್ಷಕ ಅನ್ನುವಂತಹ ರೀತಿಯಾಗಿ ಆರೋಪಕ್ಕೆ ಗುರಿಯಾಗಿದ್ದಾರೆ. ಒಬ್ಬ ಶಿಕ್ಷಕ ವಿದ್ಯಾರ್ಥಿನಿಯರ ಜೊತೆ ಶಿಕ್ಷಕ ಅಶ್ಲೀಲ ಮಾತುಕತೆಯನ್ನು ಮಾಡ್ತಾ ಇದ್ರು ಅನ್ನುವಂಥದ್ದು ಅವ್ರ ಮೇಲೆ ಕೇಳಿಬಂದಿರತಕ್ಕಂಥ ಆರೋಪ. ಪಠ್ಯದ ಬದಲು ಲವ್ ಅಫೇರ್ಸ್ಗಳ ಬಗ್ಗೆ ಕ್ಲಾಸ್ ಮಾಡ್ತಿದ್ದ ಈ ಶಿಕ್ಷಕ ಅನ್ನುವಂಥ ಆರೋಪ ಆತನ ಮೇಲೆ ಕೇಳಿಬಂದಿದೆ. ಹೆಟ್ಟನಹಳ್ಳಿ ಕುಪ್ಪಲು ಗ್ರಾಮದ ಅನುದಾನಿತ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕನ ವಿರುದ್ಧ ಅಸಭ್ಯ ವರ್ತನೆಯ ಬಗ್ಗೆ ದೂರು ದಾಖಲಾಗಿದೆ. ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಹಿಟ್ಟಿನಹಳ್ಳಿ ಕುಪ್ಪಲು ಅನ್ನುವಂಥ ಗ್ರಾಮ ಇದೆ. ಇಲ್ಲಿ ಬರತಕ್ಕಂಥ ಒಂದು ಅನುದಾನಿತ ಶಾಲೆಯ ಶಿಕ್ಷಕನ ಬಗ್ಗೆ ಈ ರೀತಿಯಾಗಿ ಅಸಭ್ಯ ವರ್ತನೆಯ ದೂರು ಕೇಳಿಬಂದಿದೆ. ಮುಖ್ಯ ಶಿಕ್ಷಕ ಬೌರಯ್ಯ ಈ ಶಿಕ್ಷಕನ ಹೆಸರು. ಈತನ ವಿರುದ್ಧ ವಿದ್ಯಾರ್ಥಿನಿಯರು ಈಗ ಆರೋಪ ಮಾಡಿದ್ದಾರೆ. ಗ್ರಾಮ ಪಂಚಾಯತ್ PDO ಬಳಿ ಅಳಲನ್ನು ತೋಡಿಕೊಂಡಿದ್ದಾರೆ ವಿದ್ಯಾರ್ಥಿಗಳು. ಪಾಠ ಮಾಡುವ ಬದಲು ಬರೀ ವೈಯಕ್ತಿಕ ವಿಷಯ ಮಾತನಾಡ್ತಾರೆ. ಕ್ಲಾಸ್ನಲ್ಲಿ ಲವ್ ಎಫರ್ ಅಂತೆಲ್ಲ ಅಶ್ಲೀಲವಾಗಿ ಮಾತನಾಡ್ತಾರೆ ಅಂತ ವಿದ್ಯಾರ್ಥಿನಿಯರು PDO ಮುಂದೆ ಹೇಳಿಕೊಂಡಿದ್ದಾರೆ. ವಿದ್ಯಾರ್ಥಿಗಳ ಹೇಳಿಕೆ ಆಧರಿಸಿ BOಗೆ ದೂರನ್ನು ನೀಡಿರುವಂತಹ PDO ಸಿದ್ದರಾಜು ಈ ರೀತಿ ಆಗ್ತಾ ಇದೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಮನಕ್ಕೆ ತಂದಿದ್ದಾರೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಗಮನಕ್ಕೆ. ಇನ್ನು ಶಿಕ್ಷಕ ಬೋರಯ್ಯನಿಗೆ ಗ್ರಾಮಸ್ಥರು ಹೆಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಂಡಿದ್ದಾರೆ. ನಮ್ಮೂರಿನ ಶಾಲೆ ನೀರಿನಿಂದ ಕೆಟ್ಟ ಹೆಸರು ಬಂತು ಅಂತ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ಗ್ರಾಮಸ್ಥರು. ತಕ್ಷಣ ಕ್ರಮ ತೆಗೆದುಕೊಳ್ಳುವಂತೆ ಕೂಡ ಶಿಕ್ಷಣ ಇಲಾಖೆಯ ಅಧಿಕಾರಿಗಳಿಗೆ ಆಗ್ರಹವನ್ನು ಪಡಿಸಿದ್ದಾರೆ ಗ್ರಾಮಸ್ಥರು. ಪದಕ್ಕೆ ಸಂಬಂಧ ಇದೆ ಅದನ್ನ ಸೇರಿಸಿ ಅಪತ್ವವಾಗಿ ಅನರ್ಥವನ್ನ ಮಾತಾಡ್ತಾರೆ. 70-80 ವರ್ಷದಿಂದ ಪ್ರಾರಂಭವಾದ ಶಾಲೆಯಲ್ಲಿ ಯಾವುದೇ ರೀತಿ ಈ ಥರ ಘಟನೆಗಳು ನಡೆದಿರೋದು ಇಲ್ಲ. ಈಗ ಇದು ಈವರೆಗೂ ಬಂದಿಲ್ಲ. ಈಗ ಇತ್ತೀಚೆಗೆ ನಮಗೆ ನಿನ್ನೆ ಮೊನ್ನೆ ಬಂದು ವರದಿಯಾಗಿದೆ. ಅದನ್ನು PDO ಗಮನಕ್ಕೂ ಬಂದಿದೆ. BO ಇವರೆಲ್ಲ ಅವ್ರ ಗಮನಕ್ಕೆ ಹೋಗಿ ಬಂದು ನಿನ್ನೆ ಪರಿಶೀಲನೆ ಮಾಡಿದ್ದಾರೆ. ಆದರೆ ಈ ರೀತಿ ಲೈಂಗಿಕ ಕಿರುಕುಳ ದೌರ್ಜನ್ಯಗಳು ಇವೆಲ್ಲ ನಾವು ನೋಡಿದಾಗ ನಾವು ಯಾಕೋ ಒಂದು ಸ್ವಲ್ಪ ಮನಸೋತಿ ನಾವು ಇಲ್ಲಿ ಬರಬೇಕಾಯ್ತು. ನಾವು ಬಂದು ಹೆಡ್ ಮಾಸ್ಟರ್ನ ಚರ್ಚೆ ಮಾಡ್ತಾ ಇದ್ವಿ. ಕಂಪ್ಲೇಂಟ್ ಏನಾಗಿದೆ ಅಂದ್ರೆ ಮಾನ್ಯ ಉಪಾಧ್ಯಾಯರು ಏನೋ ನಮ್ಮ ಬಗ್ಗೆ ಅಗೌರವವಾಗಿ ನಡ್ಕೋತಾರೆ ಅನ್ನೋದು ಒಂದು ಮಾಹಿತಿ ನನಗೆ ತಿಳಿದಂಗೆ ಬಂದಿತ್ತು. ಮಂಡ್ಯದಿಂದ ನಮ್ಮ ಪ್ರತಿನಿಧಿ ಪ್ರವೀಣಿ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಏನಿದು ಬೋರಯ್ಯನ ಅವಾಂತರ ಪ್ರವೀಣ್, ಯಾಕೆ ವಿದ್ಯಾರ್ಥಿನಿಯರು ಇವರ ಮೇಲೆ ಈಗ ಗಂಭೀರವಾಗಿ ಆರೋಪವನ್ನು ಮಾಡ್ತಾ ಇದ್ದಾರೆ, ಏನಾಯ್ತು? ಪಾಟೀಲ್, ಇದು ಏನಂತಂದ್ರೆ ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಇಟ್ನಳ್ಳಿ ಕೊಪ್ಪಲು ಗ್ರಾಮದಲ್ಲಿ ಇರುವಂತಹ ಶಾಲೆ, ವಿವೇಕಾನಂದ ಪ್ರೌಢಶಾಲೆ ಅಂತೇಳಿ. ಇಲ್ಲಿ ಮುಖ್ಯ ಶಿಕ್ಷಕರಾದ ಬೋರಯ್ಯನವರು ಏನ್ ಮಾಡಿದ್ದಾರೆ, ಅಲ್ಲಿ ಶಾಲೆ ಸಮಯದಲ್ಲಿ ಏನು ಪಠ್ಯಕ್ರಮಗಳನ್ನ ಬೋಧಿಸುವ ಸಂದರ್ಭದಲ್ಲಿ ಹೆಣ್ಣುಮಕ್ಕಳ ಹತ್ರ ಇವರು ಅಶ್ಲೀಲವಾಗಿ ಪದಬಳಕೆ ಮಾಡಿರುವಂತದ್ದು ಈಗ ಬೆಳಕಿಗೆ ಬಂದಿದೆ. ಏನು ಹೆಣ್ಮಕ್ಳ ಹತ್ರ ಅವರು ತಮ್ಮ ವೈಯಕ್ತಿಕ ವಿಚಾರಗಳನ್ನ ಲವ್ ಅಫೇರ್ಸ್ ವಿಚಾರಗಳನ್ನ ಮತ್ತೆ ಆಮೇಲೆ ನಮ್ಮ ಲವ್ಗೆ ಸಂಬಂಧಪಟ್ಟಂತ ವಿಚಾರಗಳನ್ನ ಮಾತಾಡುವಂತದ್ದು ಮತ್ತೆ ತೀರಾ ಅಶ್ಲೀಲವಾಗಿ ಹೆಣ್ಮಕ್ಳನ್ನ ನಡ್ಸ್ಕೊಳ್ಳುವಂತದ್ದು ಅಂದ್ರೆ ಪ್ರಸಜ್ಞೆಯಾಗೋ ತರದಲ್ಲಿ ಮಾತಾಡುವಂತ ಕೃತ್ಯವನ್ನ ಎಸಗಿದ್ದಾರೆ. ಈ ಒಂದು ವಿಚಾರ ಪೋಷಕರ ಗಮನಕ್ಕೆ ಬಂದ ನಂತರ ಪೋಷಕರು ಏನ್ ಮಾಡಿದ್ದಾರೆ, ಸ್ಥಳೀಯ PDO ಅವ್ರನ್ನ ಹತ್ರ ಹೋಗಿ ಅವರ ಅಳಲನ್ನು ತೋಡ್ಕೊಂಡಿದ್ದಾರೆ. ಆ PDO ಅವ್ರು ಬಂದು ಅವರು ಮಾಜಿ ಸೈನಿಕರು, ನಿವೃತ್ತಿ ಸೈನಿಕರು ಆಗಿದ್ದಾರೆ. ಅವರು ಮಹೇಶ್ ಬಾಬು ಅನ್ನೋರ ಹತ್ರ ಹೋಗಿ ಈ ಒಂದು ಪ್ರಕರಣದ ಬಗ್ಗೆ ಸಂಪೂರ್ಣವಾಗಿ ಅವರು ಮಾಹಿತಿಯನ್ನು ನೀಡಿದ್ದಾರೆ. ಅದಾದ ನಂತರ ಏನು ಮಹೇಶ್ ಬಾಬು ಅವರು PDO ಅವರು ಶಾಲೆಗೆ ಭೇಟಿ ನೀಡಿ ಅಲ್ಲಿ ಒಂದು ವಿದ್ಯಾರ್ಥಿಗಳನ್ನ ಮತ್ತೆ ಒಂದು ಮುಖ್ಯ ಶಿಕ್ಷಕರನ್ನು ಕೂಡ ಅವರು ಆ ವಿಚಾರವಾಗಿ ವಿಚಾರಣೆಯನ್ನು ಮಾಡ್ತಾರೆ. ಇವ ಆ ಸಂದರ್ಭದಲ್ಲಿ ಮಕ್ಕಳು ಕೂಡ ಕಂಠಘೋಷವಾಗಿ ಇರುವಂತಹ ಒಂದು ಏನು 127 ಜನ ಸಂಖ್ಯೆ ಇರುವಂತಹ ವಿದ್ಯಾರ್ಥಿನಿಯರ ಶಾಲೆಯಲ್ಲಿ ಪ್ರತ್ಯೇಕವಾಗಿ ಒಂದು ಕೊಠಡಿನಲ್ಲಿ ಮಕ್ಕಳನ್ನ ಕೂರಿಸಿ ಕೇಳಿದಾಗ ಒಬ್ರಲ್ಲ ಇಬ್ಬರಲ್ಲ ಸುಮಾರು 17-18 ಜನ ವಿದ್ಯಾರ್ಥಿಗಳು ಈ ರೀತಿ ಒಂದು ಅವರ ಮೇಲೆ ಆರೋಪವನ್ನು ಮಾಡಿದ್ದಾರೆ ಮುಖ್ಯ ಶಿಕ್ಷಕರ ಮೇಲೆ. ಓಕೆ, ಇದಕ್ಕೆ ಸಂಬಂಧಪಟ್ಟಂತೆ ಶಾಲೆಯ ಆಡಳಿತ ಮಂಡಳಿ ಆಗಿರಬಹುದು ಅಥವಾ
ಗ್ರಾಮಸ್ಥರಾಗಿರ್ಬೋದು, ಏನು ಹೇಳ್ತಾ ಇದ್ದಾರೆ ಇವ್ರ ಬಗ್ಗೆ ಇಮಿಡಿಯೇಟ್ ಕ್ರಮ ತೆಗೆದುಕೊಳ್ಳೋದಕ್ಕೆ ಮುಂದಾಗಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ ಸಂಬಂಧಪಟ್ಟಂತೆ ಶಿಕ್ಷಣ ಇಲಾಖೆ ಅಧಿಕಾರಿಗಳಿಗೆ? ಈಗೇನಂತಂದ್ರೆ ಇದು ಈ ಶಾಲೆ ಪ್ರಾರಂಭ ಆಗಿ ಕಳೆದ 30 ವರ್ಷದಿಂದ ಅಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ತುಂಬಾ ಜನ ಮಕ್ಕಳು ಅಲ್ಲಿ ಓದಿ ಉನ್ನತ ಮಟ್ಟಕ್ಕೆ ಹೋಗಿದ್ದಾರೆ, ವಿದ್ಯಾಭ್ಯಾಸ ಪಡೆದು. ಆ ಒಂದು ಶಾಲೆಗೆ ಇದುವರೆಗೂ ಯಾವುದೇ ರೀತಿಯಾದ ಈ ರೀತಿ ಒಂದು ಕಳಂಕ ಇರಲಿಲ್ಲ. ಏನು ಈ ಬೋರೈನವರು ಈ ರೀತಿ ನಡ್ಕೊಂಡಿದ್ದಾರೆ, ಈ ಒಂದು ವಿಚಾರವಾಗಿ ಅಲ್ಲಿ ಒಂದು ಕೆಲಕ್ಷಣ ಗೊಂದಲ ವಾತಾವರಣ ಸೃಷ್ಟಿಯಾಯಿತು. ಗ್ರಾಮಸ್ಥರು ಅಲ್ಲಿ ಬಂದು ಅವರಿಗೆ ಹಿಗ್ಗಮಗ್ಗ ತರಾಟೆಗೂ ಕೂಡ ತೆಗೆದುಕೊಂಡ್ರು. ಈ ಒಂದು ವಿಚಾರವಾಗಿ ಈಗ ಶಿಕ್ಷಣ ಇಲಾಖೆಗೆ ದೂರನ್ನು ಕೂಡ ದಾಖಲಿಸಿದ್ದಾರೆ. ಪಿಡಿಒನು ಕೂಡ ಒಂದು ದೂರನ್ನು ಕೊಟ್ಟಿದ್ದಾರೆ, ಪ್ರತ್ಯೇಕವಾಗಿ ಪೋಷಕರು ಕೂಡ ಈ ಒಂದು ವಿಚಾರವಾಗಿ ದೂರನ್ನು ಕೊಟ್ಟಿದ್ದಾರೆ. ಮತ್ತೆ ಏನು ಆಡಳಿತ ಮಂಡಳಿ ಇದೆ, ಆಡಳಿತ ಮಂಡಳಿಗೆ ಅವರು ಕೂಡ ಒಂದ್ಸರಿ ಈ ಮೊದಲೇ ಒಂದು ಎಚ್ಚರಿಕೆಯನ್ನು ನೀಡಿದ್ರು ಕೂಡ ಒಂದು ಮಾಹಿತಿ ಇದೆ. ಆ ಎಚ್ಚರಿಕೆ ನೀಡಿದ್ರು ಕೂಡ ಈ ರೀತಿಯ ಒಂದು ಉದ್ದಟತನ ಒಂದು ಪ್ರದರ್ಶನ ಮಾಡಿದ್ದಾರೆ ಮುಖ್ಯ ಶಿಕ್ಷಕರು. ಈ ಒಂದು ವಿಚಾರವಾಗಿ ಈಗ ಪ್ರಕರಣ ದಾಖಲು ಮಾಡಿಕೊಂಡು ಈಗ ಅವರಿಗೆ ತಕ್ಕ ಸಾಕ್ಷಿ ಮಾಡಬೇಕು ಅಂತ ಹೇಳಿ ಗ್ರಾಮಸ್ಥರೆಲ್ಲ ಮುಂದಾಗಿದ್ದಾರೆ. ಪಟೇಲ್ ರೈಟ್, ಧನ್ಯವಾದ ನಿಮ್ಮ ಮಾಹಿತಿಗೆ ಪ್ರವೀಣ್. ಥ್ಯಾಂಕ್ ಯು.